ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲೊಂದು ಗಾದೆ ಮಾತಿದೆ, ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅಂತ ಹೇಳಿ. ಹಿಂದೆ ನಮ್ಮ ತಾಯಂದ್ರು ತಮ್ಮ ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳ್ತಾ ಇರಲಿಲ್ಲ. ಮಕ್ಕಳು ಅಷ್ಟೇ ತಾಯಂದ್ರನ್ನ ನೋಡಿ ಕಲ್ತ್ಕೋತಿದ್ರು. ಬೆಳಗಿನ ಜಾವ ತಾಯಿ ತಾನು ಬಲಮಗ್ಗಲಿನಲ್ಲಿ ಎದ್ದ ಮರುಕ್ಷಣವೇ ಅನ್ನ ಕೊಡುವ ಭೂಮಿ ತಾಯಿಯನ್ನು ನೆನೆಸ್ಕೋತಾ ಇದ್ಲು. ಯಾಕೆ ಅಂತ ಹೇಳಿದ್ರೆ, ಅಮ್ಮ, ನಾನು ಎದ್ದ ಮರುಕ್ಷಣ ನಿನ್ನ ಮೇಲೆ ನಾನು ಓಡಾಡ್ತೇನೆ, ನನ್ನ ಪಾದವನ್ನು ನಿನ್ನ ಮೇಲೆ ಇಡ್ತೇನೆ, ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ಎದ್ದೊಂದರಗಳಿಗೆ ನೆನೆದೇನಾ ಅಂತ ಹೇಳಿ. ಏನಿದ್ರ ಅರ್ಥ ಅಂತಂದರೆ ನೋಡಿ, ಅದೊಂದು ಸಂಸ್ಕಾರ. ತಾನು ಎದ್ದು ತನ್ನ ಮೊದಲ ಕಾಯಕವಾದ ಕುಕ್ಕೆ ತುಂಬ ರಾಗಿ ತುಂಬಿಕೊಂಡು ರಾಗಿ ಕಲ್ ಮುಂದೆ ಇನ್ನೇನು ಬಂದು ಕೂತ್ಕೊಳ್ಬೇಕು ಅನ್ನುವಷ್ಟರಲ್ಲಿ ಮಗಳು 9-10 ವರ್ಷದ ಪ್ರಾಯದ ಮಗಳು, ಅವಳು ಕೂಡ ತಾಯಿ ಜೊತೆಗೆ ಎದ್ದು ಬಿಡ್ತಾಳೆ. ಎದ್ದು ಆ ರಾಗಿ ಕಲ್ ಮುಂದೆ ಎದುರಿಗೆ ಬುಗದ್ರಾಗಿ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಆ ರಾಗಿಯ ಒರಳಿದೆಯಲ್ಲ, ಆ ಕಲ್ಲಿನ ಒರಳಿಗೆ ಆ ರಾಗಿ ಹಾಕಿಬಿಟ್ಟು ತಾನು ಗೂಟದ ಮೇಲೆ ಒಂದು ಕೈನ ತಾಯಿ ಇಟ್ಕೋತಾಳೆ. ಅರ್ಧ ಗೂಟಕ್ಕೆ ತಾನಿಟ್ಕೊಂಡ್ರೆ ಇನ್ನರ್ಧ ಮಗಳು ಬಂದು ಕೈ ಕೊಡ್ತಾಳೆ. ನೋಡಿ, ಸಂಸ್ಕಾರ ಸಂಸ್ಕೃತಿ ಎಲ್ಲಿಂದ ಆರಂಭ ಆಗುತ್ತೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ತಾಯಿ ಮಗಳಿಗೆ ಹೇಳೋದು, ಕಂದ, ಇದು ಕೇವಲ ಕಲ್ಲಲ್ಲ, ನಮ್ಮ ಪಾಲಿಗೆ ಇದೊಂದು ಕಲ್ಲವ್ವ. ಅಂದರೆ ಶತಶತಮಾನಗಳಿಂದ ನಮ್ಮ ಕುಟುಂಬಕ್ಕೆ ಅನ್ನ ಕೊಡ್ತಕ್ಕಂತಹ ಅನ್ನಪೂರ್ಣೇಶ್ವರಿ ಇದು. ಹಾಗಾಗಿ ಈ ಒಂದು ಕಲ್ಲನ್ನು ಶತಶತಮಾನಗಳಿಂದ ನಮಗೆ ಯಾರೋ ಪುಣ್ಯಾತ್ಮರು ನಮಗೆ ದಯಪಾಲಿಸಿದ್ದಾರೆ, ಅವರ ಬದುಕು ಹಾಲು ಸಾಗರವಾಗಲಿ ಅಂತ ಹೇಳಿ ಕಲ್ಲು ಕೊಟ್ಟ ಅಮ್ಮನಿಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆಯಂಥ ಸೊಸೆ ಬರಲಿ ಅಂತ ಹೇಳಿ. ಒಂದು ರಾಗಿ ಕಲ್ಲು ಕೊಟ್ಟವ್ರಿಗೂ ಕೂಡ ಹೃದಯ ತುಂಬಿ ಹರಿಸೋದು, ಹಾರೈಕೆ ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ. ಹಾಗಾಗಿ ಆ ಹೆಣ್ಣು ಮಗಳು ತಾಯಿಯಿಂದ ಆರಂಭದಿಂದಲೇ ಕೂಡ ಎಲ್ಲ ಮೌಲ್ಯಗಳನ್ನು ಅವಳು ಕೇಳಿಸ್ಕೊತಾ ಹೋಗ್ತಾಳೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ತಾಯಿಯನ್ನು ಅವಲಂಬಿಸ್ತಾಳೆ. ತಾಯಿಯ ಪ್ರತಿಯೊಂದು ಮಾತುಗಳು, ಆಕೆಯ ನಡೆ ನುಡಿಗಳೆಲ್ಲವೂ ಕೂಡ ಮಗಳ ಮೇಲೆ ಗೊತ್ತಿಲ್ಲದಂಗೆ ಪ್ರಭಾವ ಬೀರ್ತಾ ಹೋಗ್ತದೆ. ಈ ಕಾರಣಕ್ಕೆ ನೋಡಿ, ತಾಯಿಯಿಂದ ಮಗಳಿಗೆ, ಮಗಳಿಂದ ಮೊಮ್ಮಗಳಿಗೆ, ಮೊಮ್ಮಗಳಿಂದ ಮರಿಮಗಳಿಗೆ ಸಂಸ್ಕೃತಿ, ಸಂಸ್ಕಾರ, ಮೌಲ್ಯ ಎಲ್ಲವೂ ಕೂಡ ನಿರಂತರವಾಗಿ ಹರಿದು ಬಂದಿದೆ. ಈ ಕಾರಣಕ್ಕೆ ಇರ್ಬೋದಲ್ವಾ ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅನ್ನುವ ಗಾದೆ ಮಾತು ಸಾರ್ವಕಾಲಿಕ ಸತ್ಯವನ್ನು ಸಾರುವಂಥದ್ದು. ಮತ್ತೊಂದು ಗಾದೆಯನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. ಥ್ಯಾಂಕ್ ಯು.